Welcome students to the electronics theory session. In this session, let us start our discussion from FET amplifier or JFET amplifier. So, this session alli JFET amplifier bagge study maana, how it is constructed and how it works. Let us learn about that JFET amplifier. Now, the question is, what is meant by JFET amplifier? It is an amplifier circuit, it is the amplifier circuit which is constructed by using JFET or junction field effect transistor. So, this is the amplifier circuit, this is JFET use maadi construct maadirtare. Athava heegu helabodu, it is an amplifier circuit in which amplification is done by JFET. Andre BJT use madodaru badlu bipolar junction transistor use madodaru badlu FET use maadi circuit na construct madadre idanna naavu FET use maadi amplifier circuit na construct madadre adanna naavu JFET amplifier anta karithivi. So JFET amplifier alli allu kuda different types of JFET amplifiers ide adre ee particular case alli according to our syllabus we consider common source FET amplifier. Common source FET amplifier na navu study martivi adrallono n channel FET amplifier na matra navu illi study martta hogtivi n channel FET amplifier. Let us see how it is constructed. Adu hege construct martare annodanna modalu nodkolana. Here I write the block diagram of n channel FET. N channel FET consists of two p regions and one n region. So this is drain and this is source and this one is gate. These two gate regions are internally connected. Alli physically navu idanna illi connection torsalla but ee eradu gate region galu enide eradu internally connection irutte. Let us see how the amplifier circuit is constructed by using this FET, n channel JFET, adu kuda common source configuration alli iro reethinalli. What is meant by common source configuration? See, FET has three terminals. One is gate terminal, the other one is drain terminal, last one is source terminal. In case of common source amplifier, common source configuration, the source of the FET is made common between input and output. Therefore, we call it as common source FET amplifier circuit. Let us see how it is constructed. This is a first, let me write the circuit symbol of FET. This is the n channel FET, circuit symbol of n channel FET, ee tara irutte. So this is source and this is gate and this is drain. Now let me construct an amplifier circuit by using this n channel JFET. Id use maadkondu on circuit anna construct maartta hogona. So hegirutte idardo nodta hogona. ಇಲ್ಲಿ ಒಂದು ಸರ್ಕಲ್ ನ ಹಾಕ್ತೀನಿ ಇದಕ್ಕೆ ಇರಲಿ ಅದಿಲ್ಲದಿದ್ರೆ ಏನು ತೊಂದರೆ ಇಲ್ಲ. ಐ ವಿಲ್ ಮೇಕ್ ಯೂಸ್ ಆಫ್ ಟು ಕನ್ಸ್ಟ್ರಕ್ಟ್ ಅನ್ ಆಂಪ್ಲಿಫೈಯರ್ ಯೂಸಿಂಗ್ JFET. ಐ ವಿಲ್ ಮೇಕ್ ಯೂಸ್ ಆಫ್ ವೋಲ್ಟೇಜ್ ಡಿವೈಡರ್ ಬಯಾಸಿಂಗ್ ಸರ್ಕ್ಯೂಟ್. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ಕೋತೀನಿ ಅಂತಂದರೆ, ಸೊ ಫಸ್ಟು ಇಲ್ಲಿ ಸೋರ್ಸನ್ನು ಕನೆಕ್ಟ್ ಮಾಡಬೇಕು. ಸಿನ್ಸ್ ಸೋರ್ಸ್ ಈಸ್ ಕನೆಕ್ಟೆಡ್ ಟು ದ ಡ್ರೈನ್ ಟರ್ಮಿನಲ್ ಆಫ್ FET, ಇಟ್ ಈಸ್ ನೇಮ್ಡ್ ಆಸ್ ಪ್ಲಸ್ VDD.
ಸೊ ಇದು ಬಯಾಸಿಂಗ್ ಸೋರ್ಸ್ ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಡ್ರೈನ್ ಅನ್ನು ಅಲ್ಲಿ ಕನೆಕ್ಟ್ ಮಾಡೋದ್ರಿಂದ ಅದಕ್ಕೆ ಪ್ಲಸ್ ವಿ ಡಿ ಡಿ ಅಂತ ಕರಿತೀವಿ. ದಿಸ್ ಈಸ್ ದ ಲಿಮಿಟಿಂಗ್ ರೆಸಿಸ್ಟರ್, ಇದನ್ನು ಆರ್ ಡಿ ಅಂತ ಕರಿತೀವಿ. ಸೊ ಲಿಮಿಟಿಂಗ್ ರೆಸಿಸ್ಟರ್ ಅಂತ ನಾವು ಕರಿಬೋದು ಅಥವಾ ವಿ ಕ್ಯಾನ್ ಕಾಲ್ ಇಟ್ ಆಸ್ ಡ್ರೈನ್ ರೆಸಿಸ್ಟೆನ್ಸ್ ಆಲ್ಸೋ. ಸೊ ಎಕ್ಸಸ್ ಅಮೌಂಟ್ ಆಫ್ ಕರೆಂಟ್ ಒಂದೇ ಸಲ ಫ್ಲೋ ಆಗಬಾರ್ದು ಅಂತ ಹೇಳಿ ನಾವು ಇದನ್ನು ಆರ್ ಡಿನ ಇಲ್ಲಿ ಏನು ಕನೆಕ್ಟ್ ಮಾಡಿದ್ದೀವಿ. ಸೊ ಇಲ್ಲಿ ಫ್ಲೋ ಆಗುವಂಥ ಕರೆಂಟ್ ಏನಾಗಿರುತ್ತೆ, ದಟ್ ಈಸ್ ಆಬ್ವಿಯಸ್ಲಿ ಡ್ರೈನ್ ಕರೆಂಟ್ ಐ ಡಿ ಆಗಿರುತ್ತೆ. ಸೊ ಈಗ ಈಗ ನೋಡ್ತಾ ಹೋಗೋಣ. ಲೆಟ್ ಮೀ ಕನೆಕ್ಟ್ ಒನ್ ಮೋರ್ ರೆಸಿಸ್ಟರ್ ಹಿಯರ್ ವಿಚ್ ಈಸ್ ನೋನ್ ಆಸ್ ಸ್ಟೆಬಿಲಿಟಿ ರೆಸಿಸ್ಟರ್, ಆರ್ ಐ ಕ್ಯಾನ್ ಐ ಆಲ್ಸೋ ಕಾಲ್ ಇಟ್ ಆಸ್ ಆರ್ ಎಸ್ ಸೋರ್ಸ್ ರೆಸಿಸ್ಟರ್ ಅಂತಲೂ ನಾವು ಇದಕ್ಕೆ ಕರಿಬಹುದು. ಅಥವಾ ಇದು ಸೋರ್ಸ್ ಅಂದರೆ ಇದು ಇರೋಂಥದ್ದೇನು ಸ್ಟೆಬಿಲಿಟಿ, ಔಟ್ಪುಟ್ಟಿನ ಸ್ಟೆಬಿಲಿಟಿ ಕೊಡಲಿಕ್ಕೋಸ್ಕರ ಇದನ್ನ ಕನ್ಸ್ಟ್ರಕ್ಟ್ ಮಾಡಿ ಇದನ್ನ ಕನೆಕ್ಟ್ ಮಾಡೋದ್ರಿಂದ ಇದಕ್ಕೆ ಸ್ಟೆಬಿಲಿಟಿ ರೆಸಿಸ್ಟರ್ ಅಂತ ಕೂಡ ನಾವು ಕರಿಬಹುದು. ಸೊ ಇದನ್ನು ಲೆಟ್ ಮೀ ಗ್ರೌಂಡ್ ಇಟ್ ಹಿಯರ್, ಇದನ್ನು ಗ್ರೌಂಡ್ ಮಾಡ್ತೀನಿ. ಅದಾದಮೇಲೆ ಐ ನೀಡ್ ಅ ಕೆಪಾಸಿಟರ್ ಹಿಯರ್, ಐ ನೀಡ್ ಅ ಕೆಪಾಸಿಟರ್ ಫಾರ್ ಎ ಸಿ ಗ್ರೌಂಡ್. ಎ ಸಿ ಗ್ರೌಂಡ್ ಮಾಡಲಿಕ್ಕೆ ಇಲ್ಲೊಂದು ಕೆಪಾಸಿಟರ್ನ ಯೂಸ್ ಮಾಡ್ಕೊಳ್ತೀನಿ. ದಿಸ್ ಕೆಪಾಸಿಟರ್ ಈಸ್ ಆಲ್ಸೋ ನೋನ್ ಆಸ್ ಸೋರ್ಸ್ ಕೆಪಾಸಿಟರ್ ಸಿ ಎಸ್, ಅಥವಾ ವಿ ಕ್ಯಾನ್ ಆಲ್ಸೋ ಕಾಲ್ ಇಟ್ ಆಸ್ ಬೈಪಾಸ್ ಕೆಪಾಸಿಟರ್, ಇದನ್ನ ಬೈಪಾಸ್ ಕೆಪಾಸಿಟರ್ ಅಂತ ಕೂಡ ನಾವು ಕರಿಬಹುದು. ಅದಾದಮೇಲೆ ಸೊ ಐ ನೀಡ್ ಅ ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್ ಹಿಯರ್, ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್ ಇಲ್ಲಿ ಬೇಕಾಗುತ್ತೆ. ಸೊ ಹಾಗಾಗಿ ಸೊ ಲೆಟ್ ಮೀ ಕನೆಕ್ಟ್ ಟೂ ರೆಸಿಸ್ಟರ್ಸ್ ಇನ್ ಸೀರೀಸ್, ಎರಡು ರೆಸಿಸ್ಟರ್ಗಳನ್ನ ಸೀರೀಸಲ್ಲಿ ಇರೋ ರೀತಿಯಲ್ಲಿ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಆಯ್ತಲ್ಲ, ದಿಸ್ ಈಸ್ ಆರ್ ಒನ್, ದಿಸ್ ಈಸ್ ಆರ್ ಟು. ಲೆಟ್ ಮೀ ಕನೆಕ್ಟ್ ದ ಗೇಟ್ ಟರ್ಮಿನಲ್ ಟು ದಿಸ್ ಸೀರೀಸ್ ಸರ್ಕ್ಯೂಟ್. ದಿಸ್ ಈಸ್ ಡ್ರೈನ್, ದಿಸ್ ಈಸ್ ಗೇಟ್, ಆ್ಯಂಡ್ ದಿಸ್ ಒನ್ ಈಸ್ ಸೋರ್ಸ್. ಓಕೆ, ಸೊ ಈಗ ಇಲ್ಲಿ ನಾವೇನು ಅಂದರೆ ಇನ್ಪುಟ್ ಮತ್ತು ಔಟ್ಪುಟ್ನ ಇದಕ್ಕೆ ಕನೆಕ್ಟ್ ಮಾಡ್ಕೋಬೇಕು ಅಂದರೆ ಸೋರ್ಸ್ ಎ ಸಿ ಕನೆಕ್ಟ್ ಮಾಡಬೇಕಲ್ಲ, ಎ ಸಿ ಕೊಡಬೇಕಲ್ಲ, ಹಾಗಾಗಿ ಇನ್ಪುಟ್ ಮತ್ತು ಔಟ್ಪುಟ್ ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಅಪ್ಲೈ ಎ ಸಿ ಸಿಗ್ನಲ್ ಟು ದ ಸರ್ಕ್ಯೂಟ್ ವಯಾ ಕೆಪಾಸಿಟರ್, ಲೆಟ್ ದ ಕೆಪಾಸಿಟರ್ ಬಿ ಸಿ ಒನ್, ಆ್ಯಂಡ್ ದಿಸ್ ಸಿ ಒನ್ ಈಸ್ ಅ ಕಪ್ಲಿಂಗ್ ಕೆಪಾಸಿಟೆನ್ಸ್. ದಿಸ್ ಈಸ್ ಇನ್ಪುಟ್ ವೋಲ್ಟೇಜ್, ದಿಸ್ ಈಸ್ ಇನ್ಪುಟ್ ವೋಲ್ಟೇಜ್ ಆರ್ ಇನ್ಪುಟ್ ಸಿಗ್ನಲ್ ವಿ ಇನ್, ಇದು ಇನ್ಪುಟ್ ಸಿಗ್ನಲ್, ಇದನ್ನು ನಾನು ವಿ ಇನ್ ಅಂತ ಕರೆದಿದ್ದೀನಿ. ಲೆಟ್ ಮೀ ಟೇಕ್ ದ ಔಟ್ಪುಟ್ ಫ್ರಮ್ ದ ಡ್ರೈನ್ ಟರ್ಮಿನಲ್, ಇಲ್ಲಿಂದ ಔಟ್ಪುಟ್ ತಗೊಳ್ಳೋಣ. ಸೊ ಲೆಟ್ ಮೀ ಕನೆಕ್ಟ್ ಒನ್ ಮೋರ್ ಕೆಪಾಸಿಟರ್ ಹಿಯರ್, ದಿಸ್ ಈಸ್ ಆಲ್ಸೋ ಎ ಕಪ್ಲಿಂಗ್ ಕೆಪಾಸಿಟರ್ ವಿಚ್ ಈಸ್ ನೋನ್ ಆಸ್ ಸಿ ಟು, ಅದನ್ನು ಸಿ ಟು ಅನ್ನೋ ಹೆಸರಿಂದ ಅದನ್ನು ಕರಿತೀನಿ. ಸೊ ಈಗ ಇಲ್ಲಿ ನಾನು ಔಟ್ಪುಟ್ನ ಮೆಷರ್ ಮಾಡ್ತೀನಿ. ಔಟ್ಪುಟ್ ಯಾವುದಪ್ಪ ಅಂತಂದರೆ ವಿ ಔಟ್, ವಿ ನಾಟ್ ಅಂತಲೂ ಕರ್ಕೋಬೋದು, ವಿ ಔಟ್ ಅಂತಲೂ ಕರ್ಕೋಬಹುದು. ಇನ್ನು ಇಲ್ಲಿಂದ ಇಲ್ಲಿಗೊಂದು ವೋಲ್ಟೇಜ್ ಡ್ರಾಪ್ ಇರುತ್ತೆ ಮಧ್ಯದಲ್ಲಿ, ಈ ವೋಲ್ಟೇಜ್ ಡ್ರಾಪ್ಗೆ ವಿ ಜಿ ಎಸ್ ಅಂತ ಕರಿತೀವಿ, ಅಂದರೆ ಗೇಟ್ ಟು ಸೋರ್ಸ್ ವೋಲ್ಟೇಜ್ ಅಂತ. ವಿ ಜಿ ಎಸ್ ಮೀನ್ಸ್ ಗೇಟ್ ಟು ಸೋರ್ಸ್ ವೋಲ್ಟೇಜ್. ಮತ್ತು ಇಲ್ಲಿ ಈ ಟರ್ಮಿನಲ್ಲಿಂದ ಹಿಡಿದು ಈ ಟರ್ಮಿನಲ್ಗಳ ಮಧ್ಯದಲ್ಲಿ ಒಂದು ವೋಲ್ಟೇಜ್ ಇರುತ್ತೆ, ಇದನ್ನು ನಾವು ಡ್ರೈನ್ ಟು ಸೋರ್ಸ್ ವೋಲ್ಟೇಜ್ ವಿ ಡಿ ಎಸ್ ಅಂತಲೂ ಕರ್ಕೋಬಹುದು. ಇದನ್ನ ವಿ ಕ್ಯಾನ್ ಕಾಲ್ ಇಟ್ ಆಸ್ ವಿ ಡಿ ಎಸ್, ಅದನ್ನು ವಿ ಡಿ ಎಸ್ ಅಂತ ಕರಿಬಹುದು. ಈಗ ಈ ನೆಟ್ವರ್ಕ್ ಈ ಥರ ಇದೆ, ಇದು ದಿಸ್ ಇಸ್ ಅ ಸರ್ಕ್ಯೂಟ್, ದಿಸ್ ಇಸ್ ಅ ಕನ್ಸ್ಟ್ರಕ್ಷನ್ ಆಫ್ ಎಫ್ ಇ ಟಿ ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್, ಎಫ್ ಇ ಟಿ ಆ್ಯಂಪ್ಲಿಫೈಯರ್ ಸರ್ಕ್ಯೂಟಿನ ಕನ್ಸ್ಟ್ರಕ್ಷನ್ನು. ಸೊ ಈಗ ಇದರಲ್ಲಿ ನೋಡ್ತಾ ಹೋಗೋಣ, ಇದರಲ್ಲಿ ಔಟ್ಪುಟ್ ಕರೆಂಟ್ ಯಾವ್ದು ಬರುತ್ತೆ ಅಂತ ನೋಡ್ತಾ ಹೋಗೋಣ, ಔಟ್ಪುಟ್ ವೋಲ್ಟೇಜ್ ಯಾವುದಾಗಿರುತ್ತೆ ಅದನ್ನೆಲ್ಲ ಇಲ್ಲಿ ಸ್ಟಡಿ ಮಾಡ್ತಾ ಹೋಗೋಣ. ಸೊ ಹೇಗೆ ಅಂತಂದರೆ, ಸೊ ಈಗ ನಾವಿಲ್ಲಿ ಫಸ್ಟು ಇಲ್ಲೊಂದು ನೆಟ್ವರ್ಕ್ ಬರೆದೆ ನಾನು, ಯಾವ ಥರ ಅಂತಂದರೆ ಹೀಗಿತ್ತು ಅದು ನೆಟ್ವರ್ಕ್. ಫಸ್ಟು ನಾವು ಸರ್ಕ್ಯೂಟ್ ಬರೆದಾಗ ಎ ಸಿ ಸಿಗ್ನಲ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನನ್ನ ಹತ್ರ ಈ ಥರದ ಸರ್ಕ್ಯೂಟ್ ಇತ್ತು. ಸೊ ಪ್ಲಸ್ ವಿ ಡಿ ಡಿ, ಸೊ ಅದಾದಮೇಲೆ ಸೊ ದಿಸ್ ಈಸ್ ಆರ್ ಡಿ ಆ್ಯಂಡ್ ದಿಸ್ ಈಸ್ ಆರ್ ಎಸ್. ಸೊ ಇಲ್ಲಿ ಆರ್ ಒನ್ ಆರ್ ಟು, ಸೊ ಇಲ್ಲಿ ಫ್ಲೋ ಆಗೋ ಕರೆಂಟು ಐ ಡಿ ಆಗಿರುತ್ತೆ. ಇಲ್ಲಿ ಇಲ್ಲಿ ಇಲ್ಲಿಂದ ಇಲ್ಲಿಗಿರೋಂಥ ವೋಲ್ಟೇಜು ವಿ ಜಿ ಎಸ್ ಆಗಿರುತ್ತೆ. ಇನ್ನು ಇಲ್ಲೇನಿರುತ್ತೆ, ಇದು ವಿ
ಡಿ ಎಸ್ ಆಗಿರುತ್ತೆ, ಇಲ್ಲಿಂದ ಇಲ್ಲಿಗಿರುವಂಥದ್ದು. ಮತ್ತು ಇಲ್ಲೇನು ಕರೆಂಟ್ ಫ್ಲೋ ಆಗುತ್ತೆ, ಇದು ಐ ಎಸ್ ಅಂತ ಕರ್ಕೊಳ್ತೀನಿ, ಸೋರ್ಸ್ ಕರೆಂಟ್ ಅಂತ ನಾನು ಕರ್ಕೊಳ್ತೀನಿ. ಸೊ ದಿಸ್ ಈಸ್ ಸೋರ್ಸ್ ಕರೆಂಟ್, ದಿಸ್ ಈಸ್ ಡ್ರೈನ್ ಕರೆಂಟ್, ಮತ್ತು ಇದು ವಿ ಜಿ ಎಸ್, ಗೇಟ್ ಟು ಸೋರ್ಸ್ ವೋಲ್ಟೇಜ್, ಇದು ಡ್ರೈನ್ ಟು ಸೋರ್ಸ್ ವೋಲ್ಟೇಜ್. ಈಗ ಈ ಪೋರ್ಷನ್ ಆಫ್ ನೆಟ್ವರ್ಕ್ ಏನಿದೆ, ಇದನ್ನು ನಾವು ಔಟ್ಪುಟ್ ನೆಟ್ವರ್ಕ್ ಅಂತ ಕರ್ಕೊಳ್ತೀವಿ. ಈ ಔಟ್ಪುಟ್ ನೆಟ್ವರ್ಕಿಗೆ ಕಿರ್ಚಾಫ್ಸ್ ವೋಲ್ಟೇಜ್ ಲಾನ ಅಪ್ಲೈ ಮಾಡಿದ್ರೆ ಏನಾಗುತ್ತೆ? ಅಕಾರ್ಡಿಂಗ್ ಟು ಕಿರ್ಚಾಫ್ ವೋಲ್ಟೇಜ್ ಲಾ, ಆಲ್ಜಿಬ್ರಿಕ್ ಸಮ್ ಆಫ್ ಇ ಎಮ್ ಎಫ್ಸ್ ಈಸ್ ಈಕ್ವಲ್ ಟು ಆಲ್ಜಿಬ್ರಿಕ್ ಸಮ್ ಆಫ್ ಐ ಆರ್ ಪ್ರಾಡಕ್ಟ್ಸ್ ಅಂತ ಹೇಳ್ಕೋಬಹುದು. ಬಿಫೋರ್ ಅಪ್ಲಿಕೇಶನ್ ಆಫ್ ಎ ಸಿ, ಇದಕ್ಕೆ ಯಾವುದೇ ಎ ಸಿನ ನಾನು ಅಪ್ಲೈ ಮಾಡಿಲ್ಲ, ಎ ಸಿ ಅಪ್ಲೈ ಮಾಡದೇ ಇದ್ದಂಥ ಸಮಯದಲ್ಲಿ. ಸೊ ಇಲ್ಲಿ ಕೆ ವಿ ಎಲ್ನ ನಾನು ಇದಕ್ಕೆ ಅಪ್ಲೈ ಮಾಡಿದ್ರೆ ನನಗೆ ಇಲ್ಲಿ ಏನು ಬರುತ್ತೆ ಅಂತ ಅಂದರೆ, ಒಂದು ಕಡೆ ನೋಡಿ ಆ ಕಿರ್ಚಾಫ್ಸ್ ವೋಲ್ಟೇಜ್ ಲಾ ಪ್ರಕಾರ ಒಂದು ಕಡೆ ಇ ಎಮ್ ಎಫ್ಗಳನ್ನ ಬರ್ಕೊಳ್ಳೋಣ, ಇನ್ನೊಂದು ಕಡೆ ಐ ಆರ್ ಪ್ರಾಡಕ್ಟ್ಗಳನ್ನ ಬರ್ಕೊಳ್ಳೋಣ. ಒಂದು ಕಡೆ ಇ ಎಮ್ ಎಫ್ಗಳ ಆಲ್ಜಿಬ್ರಿಕ್ ಸಮ್, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಇ ಎಮ್ ಎಫ್ಗಳ ಆಲ್ಜಿಬ್ರಿಕ್ ಸಮ್ ಆದರೆ, ರೈಟ್ ಹ್ಯಾಂಡ್ ಸೈಡಲ್ಲಿ ಐ ಆರ್ ಪ್ರಾಡಕ್ಟ್ಗಳ ಆಲ್ಜಿಬ್ರಿಕ್ ಸಮ್. ನೋಡಿ, ಹಿಯರ್ ವಿ ಗೆಟ್ ಟೂ ಐ ಆರ್ ಪ್ರಾಡಕ್ಟ್ಸ್ ಆ್ಯಂಡ್ ಟೂ ಇ ಎಮ್ ಎಫ್ಸ್. ನೋಡ್ತಾ ಹೋಗೋಣ, ಇಲ್ಲಿಂದ ನಾವು ಅನಲೈಸ್ ಮಾಡ್ತಾ ಬಂದರೆ ಏನು ಬರುತ್ತೆ? ಫಸ್ಟು ವಿ ಡಿ ಡಿ, ವಿ ಡಿ ಡಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ಬರೋಂಥದ್ದು ವಿ ಡಿ ಎಸ್. ಇದು ಪಾಸಿಟಿವ್ ಇರುತ್ತೆ, ಇದು ನೆಗೆಟಿವ್ ಇರುತ್ತೆ. ಸೊ ಫ್ಲೋ ಆಫ್ ಕರೆಂಟಿನ ಡೈರೆಕ್ಷನ್ಗೆ ಇದು ಆಪೋಸಿಟ್ ಇದೆ, ಹಾಗಾಗಿ ಮೈನಸ್ ವಿ ಡಿ ಎಸ್ ಅಂತ ಬರ್ಕೊಂಡೆ. ಈಸ್ ಈಕ್ವಲ್ ಟು, ಇನ್ನು ಇಲ್ಲಿ ಯಾವುದೇ ಇ ಎಮ್ ಎಫ್ಗಳಿಲ್ಲ, ಇಲ್ಲಿ ಬರುವಂಥದ್ದು ಯಾವುದು? ಐ ಆರ್ ಪ್ರಾಡಕ್ಟ್ಸ್. ಯಾವುದು? ಐ ಡಿ ಆರ್ ಡಿ. ಫಸ್ಟ್ ಬರೋಂಥದ್ದು ಐ ಡಿ ಇಂಟು ಆರ್ ಡಿ ಪ್ಲಸ್ ನೆಕ್ಸ್ಟ್ ಇಲ್ಲಿ ಬರೋಂಥದ್ದು ಯಾವುದು? ಐ ಎಸ್ ಇಂಟು ಆರ್ ಎಸ್, ಐ ಎಸ್ ಇಂಟು ಆರ್ ಎಸ್, ಈ ಥರ ಬಂತು. ಸೊ ಇದರಲ್ಲಿ ಔಟ್ಪುಟ್ ವೋಲ್ಟೇಜ್ ಯಾವುದು? ವಿ ಡಿ ಎಸ್. ಸೊ ನಾವು ಅದನ್ನು ವಿ ಡಿ ಎಸ್ಗೆ ಈಕ್ವೇಟ್ ಮಾಡಿದ್ರೆ ಏನಾಗುತ್ತೆ ಈ ಈಕ್ವೇಷನ್ ಅಂತ ನೋಡಿದ್ರೆ, ವಿ ಡಿ ಎಸ್, ವಿ ಡಿ ಎಸ್ ಈಸ್ ಈಕ್ವಲ್ ಟು ವಿ ಡಿ ಡಿ ಮೈನಸ್ ಮೈನಸ್ ಐ ಡಿ ಆರ್ ಡಿ ಪ್ಲಸ್ ಐ ಎಸ್ ಆರ್ ಎಸ್ ಅಂತ ಈಕ್ವೇಷನ್ ಬಂದ್ಬಿಡುತ್ತೆ. ಇಲ್ಲಿ ಈಗ ಇಲ್ಲಿ ಏನಾಗಿದೆ ಅಂತಂದರೆ, ಈ ಪರ್ಟಿಕ್ಯುಲರ್ ಕೇಸಲ್ಲಿ ಈ ಐ ಡಿ ಮತ್ತು ಐ ಎಸ್ ಏನಿದೆ ಎರಡು ಅಪ್ರಾಕ್ಸಿಮೇಟ್ಲಿ ಈಕ್ವಲ್ ಟು ಈಚ್ ಅದರ್ ಆಗಿರುತ್ತೆ. ಸೊ ಈ ಕೇಸಲ್ಲಿ ಏನಾಗಿರುತ್ತೆ ಅಂತಂದರೆ, ಐ ಡಿ ಅಪ್ರಾಕ್ಸಿಮೇಟ್ಲಿ ಈಸ್ ಈಕ್ವಲ್ ಟು ಐ ಎಸ್ ಆಗಿರುತ್ತೆ. ಸೊ ಆಗ ಈ ಈಕ್ವೇಷನ್ ಏನಾಗುತ್ತೆ ಅಂತಂದರೆ, ವಿ ಡಿ ಎಸ್ ಈಸ್ ಈಕ್ವಲ್ ಟು ವಿ ಡಿ ಡಿ. ಈ ಕೇಸಲ್ಲಿ ನೋಡಿ, ಇಲ್ಲಿ ನಾನೇನು ಮಾಡ್ತೀನಿ, ಐ ರೀಪ್ಲೇಸ್ ದಿಸ್ ಐ ಎಸ್ ಡ್ಯೂಡ್ ಐ ಎಸ್ ಬೈ ಐ ಡಿ. ಆಗ ಈಕ್ವೇಷನ್ ಏನಾಗುತ್ತೆ? ಮೈನಸ್ ಐ ಡಿ ಆಫ್ ಆರ್ ಡಿ ಪ್ಲಸ್ ಆರ್ ಎಸ್ ಅಂತ ಆಗುತ್ತೆ. ಈ ಈಕ್ವೇಷನ್ ಯಾವಾಗ ಹೋಲ್ಡ್ಸ್ ಗುಡ್ ಆಗುತ್ತೆ ಅಂದರೆ, ದಿಸ್ ಈಕ್ವೇಷನ್ ಹೋಲ್ಡ್ಸ್ ಗುಡ್ ಇನ್ ದ ಆಬ್ಸೆನ್ಸ್ ಆಫ್ ಎ ಸಿ ಅಥವಾ ಇನ್ ಜೀರೋ ಸಿಗ್ನಲ್ ಕಂಡೀಷನ್. ದಿಸ್ ಎಕ್ಸ್ಪ್ರೆಷನ್ ಹೋಲ್ಡ್ಸ್ ಗುಡ್ ಅಂಡರ್ ಜೀರೋ ಸಿಗ್ನಲ್ ಕಂಡೀಷನ್. ಜೀರೋ ಸಿಗ್ನಲ್ ಕಂಡೀಷನಲ್ಲಿ ಇದು ಹೋಲ್ಡ್ಸ್ ಗುಡ್ ಆಗುತ್ತೆ. ಎ ಸಿ ಸಿಗ್ನಲ್ ಅಪ್ಲೈ ಮಾಡಿದಾಗ ಈ ಈಕ್ವೇಷನ್ ಏನಾಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು. ಎ ಸಿ ಸಿಗ್ನಲ್ ಅಪ್ಲೈ ಮಾಡಿದಾಗ ನೋಡ್ಕೊಳ್ಳಿ, ಇಲ್ಲಿ ಏನಾಗುತ್ತೆ, ಆಲ್ಟರ್ನೇಟಿಂಗ್ ಕರೆಂಟ್ ಹೀಗೆ ಬಂತು ಅಂದರೆ ಆಲ್ಟರ್ನೇಟಿಂಗ್ ಕರೆಂಟ್ ರೆಸಿಸ್ಟ್ರಲ್ಲಿ ಪಾಸ್ ಆಗಲ್ಲ, ಬದಲಿಗೆ ಕೆಪಾಸಿಟರ್ ಥ್ರೂ ಫ್ಲೋ ಆಗಿಬಿಡುತ್ತೆ. ಯಾಕೆ ಹಾಗೆ ಅಂತಂದರೆ, ಫಾರ್ ಆಲ್ಟರ್ನೇಟಿಂಗ್ ಕರೆಂಟ್ ಕೆಪಾಸಿಟರ್, ನೋಡಿ ಇದು ಹೈ ಫ್ರೀಕ್ವೆನ್ಸಿ ಆಲ್ಟರ್ನೇಟಿಂಗ್ ಕರೆಂಟಿಗೆ ಕೆಪಾಸಿಟರ್ ಆಫರ್ಸ್ ಝೀರೋ ರಿಯಾಕ್ಟೆನ್ಸ್, ಝೀರೋ ರಿಯಾಕ್ಟೆನ್ಸ್ ಅಥವಾ ನೆಗ್ಲಿಜಿಬಲ್ ರಿಯಾಕ್ಟೆನ್ಸನ್ನು ಆಫರ್ ಮಾಡುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಈ ಆಲ್ಟರ್ನೇಟಿಂಗ್ ಕರೆಂಟನ್ನು ಈ ಕೆಪಾಸಿಟರ್ ಗ್ರೌಂಡಿಗೆ ಬೈಪಾಸ್ ಮಾಡಿಬಿಡುತ್ತೆ. ಅಂದರೆ ಈ ಆರ್ ಎಸ್ ಏನಿದೆ ಇದ್ರದ್ದು ಯಾವುದೇ ರೋಲ್ ಇರಲ್ಲ. ಆಲ್ಟರ್ನೇಟಿಂಗ್ ಕರೆಂಟ್ ಇದಕ್ಕೆ ಸಿಗ್ನಲ್ ಅಪ್ಲೈ ಮಾಡಿದಾಗ ಆರ್ ಎಸ್ ಇಂದ ಯಾವುದೇ ರೋಲ್ ಇರಲ್ಲ, ಅಂದರೆ ಆರ್ ಎಸ್ ಬಿಕಮ್ಸ್ ಝೀರೋ. ಸೊ ಇಲ್ಲಿಂದ ಕರೆಂಟ್ ಇದನ್ನ ಬೈಪಾಸ್ ಮಾಡ್ಕೊಂಡು ಹೋಗ್ತಾ ಇದೆ ಅಂದರೆ, ಆರ್ ಎಸ್ ಈ ರೆಸಿಸ್ಟರ್ ಏನಿದೆ ಸೋರ್ಸ್ ರೆಸಿಸ್ಟರ್ದು ಯಾವುದೇ ರೀತಿ ರೋಲ್ ಇರಲ್ಲ. ಸೊ ಇದು ಝೀರೋ ಆ ಥರ ಅಪಿಯರ್ ಆಗಿಬಿಡುತ್ತೆ. ಸೊ ಆ ಕಂಡೀಷನಲ್ಲಿ, ಡ್ಯೂರಿಂಗ್ ದ ಸಿಗ್ನಲ್ ಕಂಡೀಷನ್ ಆರ್ ಎಸ್ ಬಿಕಮ್ ಝೀರೋ, ಆ ಕಂಡೀಷನಲ್ಲಿ ಈ ಈಕ್ವೇಷನ್ ಏನಾಗಿರುತ್ತೆ ಅಂದರೆ, ವಿ ಡಿ ಎಸ್ ಈಸ್ ಈಕ್ವಲ್ ಟು ವಿ ಡಿ ಡಿ ಮೈನಸ್ ಐ ಡಿ ಇಂಟು ಆರ್ ಡಿ, ಈ ಈಕ್ವೇಷನ್ ಬರುತ್ತೆ. ಸೊ ಈಗ ಈ ಸರ್ಕ್ಯೂಟಿನ ಅನಾಲಿಸಿಸ್ ಮಾಡಲಿಕ್ಕೆ ನಾವು ಈ ಈಕ್ವೇಷನ್ನ ಬಳಸ್ಕೊಳ್ತೀವಿ. ಇದು ನಿಮ್ಮ ಸಿಲಬಸ್ಸಲ್ಲಿ ಇಲ್ಲ, ಆದರೆ ನಿಮಗೆ ಇದು ಗೊತ್ತಿರಲಿ ಅನ್ನೋ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋವಂಥದ್ದು. ಮತ್ತು ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರೋಂಥ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಮಟ್ಟಿಗೆ ಡಿಫಿಕಲ್ಟ್ ಆಗ್ತದೆ, ಹಾಗಾಗಿ ನಾನು ಇದನ್ನು ಈ ಎಕ್ಸ್ಪ್ಲನೇಷನ್ನ ನಿಮಗೆ ಹೇಳ್ತಾ ಇರೋವಂಥದ್ದು. ಸೊ ಹಾಗಾಗಿ ಈ ಈಕ್ವೇಷನ್ನ ನೀವು ನೆನ್ಪಿಟ್ಕೊಳ್ಳೋದು ಒಳ್ಳೆಯದು. ಸೊ ಹಾಗಾಗಿ ಈ ಈಕ್ವೇಷನ್ನ ನಾವು ಏನು ಮಾಡ್ಕೊಳ್ಳೋಣ ಅಂದರೆ, ಈ ಥರ ಬಾಕ್ಸ್ ಹಾಕಿ ಈ ಥರ ಇಟ್ಕೊಳ್ಳೋಣ, ಆಯಿತಾ? ಇದಿರಲಿ, ಇದು ನಮಗೆ ಬೇಕಾಗತ್ತೆ, ಆಯ್ತಲ್ಲ. ನಾವು ಲೆಟ್ ಅಸ್ ಸಿ ಹೌ ದಿಸ್ ವರ್ಕ್ಸ್, ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಸಿ, ದ ವರ್ಕಿಂಗ್ ಆಫ್ ದಿಸ್ ಆ್ಯಂಪ್ಲಿಫೈಯರ್ ಕ್ಯಾನ್ ಬಿ ಎಕ್ಸ್ಪ್ಲೈನ್ಡ್ ಇನ್ ಟೂ ಸ್ಟೆಪ್ಸ್.
that is during the positive half of the input signal. Next one is during the negative half of the input signal. Negative half of the input signal alli hege irutte, positive half of the input signal alli hege irutte anta. So iga already navu en madidivi andre illi nodkoli VDD andre drain terminal of the transistor ge positive terminal of the battery kottidivi aitala, ina source ge negative terminal athwa ground maadi ittidivi ee tara ide. Iga positive illi during the positive half of the input signal, ili input signal higide anta andre V in, so higirutte input signal, idu positive half of the input cycle. Positive half of the input cycle alli idenagutte andre idu positive agutte, idu negative agutte. So ill already enagide due to voltage divider bias, idu positive ittu, idu negative ittu. So jothege idu adakke serthu andre idrinda enaytu VGS increase aitu andre VGS become positive. VGS enaytu ಪಾಸಿಟಿವ್ ಆಯಿತು ಈ ಥರ. ಸೊ ವಿ ಜಿ ಎಸ್ನ ಪಾಸಿಟಿವ್ನೆಸ್ ಜಾಸ್ತಿ ಆಯಿತು. ಸೊ ಇದು ಪಾಸಿಟಿವ್ ಆಗಿದ್ದರಿಂದ ಇಲ್ಲಿ ಈ ಎರಡು ಜಂಕ್ಷನ್ಗಳ ಮಧ್ಯದಲ್ಲಿ ಯಾವುದೇ ರೀತಿಯಲ್ಲಿ ರಿವರ್ಸ್ ಬಯಾಸಿಂಗ್ ಆಗಲಿಲ್ಲ, ಹಾಗಾಗಿ ಡಿಪ್ಲಿಷನ್ ಲೇಯರ್ ಫಾರ್ಮೇಷನ್ ಆಗಲಿಲ್ಲ. ಸೊ ಇಲ್ಲಿ ಇದ್ದಿದ್ದು ಡಿಪ್ಲಿಷನ್ ಲೇಯರ್ ಆ್ಯಸ್ ದ ಪಾಸಿಟಿವ್ನೆಸ್ ಆಫ್ ವಿ ಜಿ ಎಸ್ ಇನ್ಕ್ರೀಸಸ್ ಅಥವಾ ಆ್ಯಸ್ ವಿ ಜಿ ಎಸ್ ವ್ಯಾಲ್ಯೂ ಆಫ್ ವಿ ಜಿ ಎಸ್ ಇನ್ಕ್ರೀಸಸ್ ದ ಡಿಪ್ಲಿಷನ್ ರೀಜನ್ ಬಿಟ್ವೀನ್ ದ ಪಿ ಎನ್ ಜಂಕ್ಷನ್ ಡಿಕ್ರೀಸಸ್. ಇಲ್ಲಿ ಆಲ್ರೆಡಿ ಒಂದು ಪಿ ಎನ್ ಜಂಕ್ಷನ್ ಇರುತ್ತೆ ಅಂತ ನಾನು ಹೇಳಿದ್ದೆ, ಪಿ ಎನ್ ಜಂಕ್ಷನ್ ಫಾರ್ಮೇಷನ್ ಆಗಿರುತ್ತೆ. ಯಾವಾಗ ವಿ ಜಿ ಎಸ್ ಪಾಸಿಟಿವ್ ಆಯಿತು, ಈ ಡಿಪ್ಲಿಷನ್ ಲೇಯರ್ನ ವಿಡ್ತ್ ಕಡಿಮೆ ಆಗ್ತಾ ಹೋಯಿತು. ಡಿಪ್ಲಿಷನ್ ಲೇಯರ್ನ ವಿಡ್ತ್ ಕಡಿಮೆ ಆಗ್ತಾ ಹೋದ ಹಾಗೆ ಚಾನಲ್ ವಿಡ್ತ್ ಜಾಸ್ತಿ ಆಯಿತು. ಚಾನಲ್ ವಿಡ್ತ್ ಜಾಸ್ತಿ ಆದರೆ ಈ ಡ್ರೈನ್ ಕರೆಂಟ್ ಏನಿರುತ್ತಲ್ಲ ಐ ಡಿ, ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದರೆ ಈ ಈಕ್ವೇಷನ್ನಲ್ಲಿ ಡ್ರೈನ್ ಕರೆಂಟ್ ಇನ್ಕ್ರೀಸ್, ಡ್ರೈನ್ ಕರೆಂಟ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಡ್ರೈನ್ ಕರೆಂಟ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ಈ ಐ ಡಿ ಆರ್ ಡಿ ಪ್ರಾಡಕ್ಟ್ ಏನಿದೆ ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಐ ಡಿ ಆರ್ ಡಿ ಪ್ರಾಡಕ್ಟ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ ವಿ ಡಿ ಎಸ್ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಈ ಐ ಡಿ ಆರ್ ಡಿ ವ್ಯಾಲ್ಯೂ ಎಷ್ಟು ಜಾಸ್ತಿ ಆಗುತ್ತೆ, ಐ ಡಿ ಆರ್ ಡಿ ಪ್ರಾಡಕ್ಟ್ ಎಷ್ಟು ಜಾಸ್ತಿ ಆಗುತ್ತೆ ಅಂದರೆ ವಿ ಡಿ ಡಿಗಿಂತ ಜಾಸ್ತಿ ಆಗುತ್ತೆ. ವಿ ಡಿ ಡಿಗಿಂತ ಜಾಸ್ತಿ ಆಗ್ತಾ ಇದೆ ಅಂತಂದರೆ ವಿ ಡಿ ಎಸ್ ಟೇಕ್ಸ್ ನೆಗೆಟಿವ್ ವ್ಯಾಲ್ಯೂ. ವಿ ಡಿ ಎಸ್ ಟೇಕ್ಸ್ ನೆಗೆಟಿವ್ ವ್ಯಾಲ್ಯೂ. ವಿ ಡಿ ಎಸ್ ಅಂತಂದರೆ ಈ ಔಟ್ಪುಟ್ ವೋಲ್ಟೇಜ್ ಏನಿದೆಯಲ್ಲ, ಸೊ ದಿಸ್ ಈಸ್ ನಥಿಂಗ್ ಬಟ್ ವಿ ಡಿ ಎಸ್. ಸೊ ಇದೇನಾಗುತ್ತೆ, ನೆಗೆಟಿವ್ ವ್ಯಾಲ್ಯೂನ ತಗೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಹೇಗೆ ಹೇಗೆ ಪಾಸಿಟಿವ್ ಪೀಕ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೋ ಇಲ್ಲಿ ಹಾಗೆ ನಮಗೆ ಆಂಪ್ಲಿಫೈಡ್ ನೆಗೆಟಿವ್ ಪೀಕ್ ಔಟ್ಪುಟ್ಟಲ್ಲಿ ಬರ್ತಾ ಹೋಗುತ್ತೆ. ಸೊ ಔಟ್ಪುಟ್ ವೋಲ್ಟೇಜ್ ಹೇಗೆ ಬರುತ್ತೆ ಅಂತ ಅಂದರೆ, ಸೊ ಈ ಥರ ಬರುತ್ತೆ. ದಿಸ್ ಈಸ್ ವಿ ಔಟ್. ಸೊ ವಿ ಗೆಟ್ ದ ಆಂಪ್ಲಿಫೈಡ್ ನೆಗೆಟಿವ್ ಪೀಕ್, ಆಂಪ್ಲಿಫೈಡ್ ನೆಗೆಟಿವ್ ಪೀಕ್. ಈವನ್ ದೋ ವಿ ಹ್ಯಾವ್ ಗಿವನ್ ದ ಪಾಸಿಟಿವ್ ಪೀಕ್ ಹಿಯರ್, ಬಟ್ ಆಟ್ ದ ಔಟ್ಪುಟ್ ವಿ ಹ್ಯಾವ್ ರಿಸೀವ್ಡ್, ವಿ ಗಾಟ್ ದ ಪಾಸಿಟಿವ್, ಸಾರಿ ದ ನೆಗೆಟಿವ್ ಪೀಕ್ ವಿಚ್ ಈಸ್ ಆಂಪ್ಲಿಫೈಡ್. ಆಂಪ್ಲಿಫೈಡ್ ನೆಗೆಟಿವ್ ಪೀಕ್ ನಮಗೆ ಇಲ್ಲಿ ಸಿಕ್ತು. ಈಗ ಡ್ಯೂರಿಂಗ್ ದ ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸಪ್ಲೈ, ನೆಗೆಟಿವ್ ಹಾಫ್ ಆಫ್ ದ ಇನ್ಪುಟ್ ಸಪ್ಲೈ ಇಂದ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಸೊ ಇದು ದಿಸ್ ಬಿಕಮ್ಸ್ ನೆಗೆಟಿವ್ ಆ್ಯಂಡ್ ದಿಸ್ ಬಿಕಮ್ಸ್ ಪಾಸಿಟಿವ್. ಸೊ ಇದರಿಂದ ಏನಾಗ್ತಾ ಹೋಗುತ್ತೆ ಅಂದರೆ ಈ ವಿ ಡಿ ಎಸ್ ವಿ ಜಿ ಎಸ್ ವ್ಯಾಲ್ಯೂ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ವಿ ಜಿ ಎಸ್ ವ್ಯಾಲ್ಯೂ ಡಿಕ್ರೀಸ್ ಆಗುತ್ತೆ ಅಂದರೆ ಅರ್ಥ ಏನು ಅಂತಂದರೆ ನೆಗೆಟಿವ್ನೆಸ್ ಆಫ್ ದ ವಿ ಜಿ ಎಸ್ ಇನ್ಕ್ರೀಸಸ್. ನೆಗೆಟಿವ್ನೆಸ್ ಆಫ್ ದ ವಿ ಜಿ ಎಸ್ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ಹೇಗೆ ಹೇಗೆ ಇಲ್ಲಿ ಇದು ಈ ನೆಗೆಟಿವ್ ಪೀಕ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಈ ಕಡೆ ನೆಗೆಟಿವ್ ಪೀಕ್ ಯಾವ ಥರ ಇಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಹಾಗಾಗಿ ವಿ ಜಿ ಎಸ್ ನೆಗೆಟಿವ್ ಆಗ್ತಾ ಹೋಗುತ್ತೆ. ವಿ ಜಿ ಎಸ್ ವ್ಯಾಲ್ಯೂ ಏನಾಗ್ತಾ ಹೋಗುತ್ತೆ, ನಮಗೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ಸೊ ಅಂದರೆ ಇಲ್ಲಿ ನಮಗೆ ಈ ಥರ ಆಗ್ಬಿಡುತ್ತೆ, ವಿ ಜಿ ಎಸ್ ಈ ಥರ ವಿ ಜಿ ಎಸ್ ಬಿಕಮ್ಸ್ ಲೈಕ್ ದಿಸ್. ವಿ ಜಿ ಎಸ್ ಡಿಕ್ರೀಸಸ್ ಅಂತನಾದರೂ ಹೇಳ್ಬೋದು, ವಿ ಜಿ ಎಸ್ ಡಿಕ್ರೀಸಸ್ ಅಂಡ್ ಟೇಕ್ಸ್ ನೆಗೆಟಿವ್ ವ್ಯಾಲ್ಯೂ ಅಂತನಾದರೂ ಹೇಳ್ಬೋದು, ಅಥವಾ ನೆಗೆಟಿವ್ ಆ್ಯಂಪ್ಲಿಟ್ಯೂಡ್ ಆಫ್ ವಿ ಜಿ ಎಸ್, ನೆಗೆಟಿವ್ ವ್ಯಾಲ್ಯೂ ಆಫ್ ವಿ ಜಿ ಎಸ್ ಇನ್ಕ್ರೀಸಸ್ ಅಂತನಾದರೂ ನೀವು ಹೇಳ್ಕೋಬಹುದು. ಸೊ ಒಟ್ಟಲ್ಲಿ ಇಲ್ಲಿ ವಿ ಜಿ ಎಸ್ ನೆಗೆಟಿವ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ವಿ ಜಿ ಎಸ್ ನೆಗೆಟಿವ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ಈ ಪಿ ಎನ್ ಜಂಕ್ಷನ್ಗಳಲ್ಲಿ ರಿವರ್ಸ್ ಬಯಾಸಿಂಗ್ ವೋಲ್ಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ರಿವರ್ಸ್ ಬಯಾಸಿಂಗ್ ವೋಲ್ಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂದರೆ ಈ ಡಿಪ್ಲೀಷನ್ ರೀಜನ್ಗಳ ವಿಡ್ತ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಡಿಪ್ಲೀಷನ್ ರೀಜನ್ನ ವಿಡ್ತ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂದರೆ ಚಾನಲ್ ವಿಡ್ತ್ ಕಡಿಮೆ ಆಗ್ತಾ ಹೋಗುತ್ತೆ. ಚಾನಲ್ ವಿಡ್ತ್ ಕಡಿಮೆ ಆಗ್ತಾ ಹೋಗುತ್ತೆ ಅಂದರೆ ಡ್ರೈನ್ ಕರೆಂಟ್ ವ್ಯಾಲ್ಯೂ ಇಲ್ಲಿ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಏನಾಯಿತು, ಈಗ ಡ್ರೈನ್ ಕರೆಂಟ್ ಡಿಕ್ರೀಸಸ್. ಡ್ರೈನ್ ಕರೆಂಟ್ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಈ ಐ ಡಿ ಆರ್ ಡಿ ಪ್ರಾಡಕ್ಟ್ ಏನಿದೆ, ಈ ಪ್ರಾಡಕ್ಟ್ ಕೂಡ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಐ ಡಿ ಆರ್ ಡಿ ಪ್ರಾಡಕ್ಟ್ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಐ ಡಿ ಆರ್ ಡಿ ಪ್ರಾಡಕ್ಟ್ ಡಿಕ್ರೀಸ್ ಆಗ್ತಾ ಇದ್ರೆ ವಿ ಡಿ ಎಸ್ ವ್ಯಾಲ್ಯೂ ಏನಿದೆ ಇದು ಇನ್ಕ್ರೀಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಹೇಗೆ ಹೇಗೆ ಡಿಕ್ರೀಸ್ ಆಗ್ತಾ ಹೋಗುತ್ತೆ, ವಿ ಡಿ ಎಸ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈ ಒಂದು ವಿ ಹ್ಯಾವ್ ಗಿವನ್ ನೆಗೆಟಿವ್ ಪೀಕ್ ಹಿಯರ್, ಬಟ್ ಅಟ್ ದ ಔಟ್ಪುಟ್ ವಿ ಗೆಟ್ ಪಾಸಿಟಿವ್ ಆ್ಯಂಪ್ಲಿಫೈಡ್ ಪೀಕ್. ಪಾಸಿಟಿವ್ ಆ್ಯಂಪ್ಲಿಫೈಡ್ ಪೀಕ್ ನಮಗೆ ಇಲ್ಲಿ ಔಟ್ಪುಟ್ಟಲ್ಲಿ ಸಿಗುತ್ತೆ.
So in this manner, this amplifier circuit works. ಈ ತರ ಈ ಆಂಪ್ಲಿಫೈಯರ್ ಸರ್ಕ್ಯೂಟ್ ಇಲ್ಲಿ ವರ್ಕ್ ಆಗ್ತಾ ಹೋಗುತ್ತೆ. ಸೊ ದಿಸ್ ಈಸ್ ದ ಕನ್ಸ್ಟ್ರಕ್ಷನ್ ಅಂಡ್ ವರ್ಕಿಂಗ್ ಆಫ್ ಜೆ ಎಫ್ ಇ ಟಿ ಆಂಪ್ಲಿಫೈಯರ್. ಜೆ ಎಫ್ ಇ ಟಿ ಆಂಪ್ಲಿಫೈಯರ್ ವರ್ಕ್ ಆಗುವಂಥದ್ದು ಹೀಗೆ. ಸೊ ಇದಾದಮೇಲೆ ನೆಕ್ಸ್ಟ್ ಕಾನ್ಸೆಪ್ಟ್ ಇದೆ. ಸೊ ಅದು ಯಾವುದಪ್ಪ ಅಂತಂದರೆ ಡಿ ಸಿ ಆ್ಯಂಡ್ ಎ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ಆಫ್ ಆಂಪ್ಲಿಫೈಯರ್. ಸೊ ಅದನ್ನು ನೋಡೋಣ. Now let us see the DC and AC equivalent circuits of amplifier. On the amplifier do DC equivalent circuit hegirutte matte AC equivalent circuit hegirutte adin yav tara baritare yenadu DC equivalent circuit AC equivalent circuit anta andre ondu direct current kottaga bari amplifier direct current anne naav apply madadaga amplifier na ಸರ್ಕ್ಯೂಟ್ ಯಾವ ಥರ ಇರುತ್ತೆ. ಸೊ ಡೈರೆಕ್ಟ್ ಅದ್ರ ಬದಲು ಬರೀ ಆಲ್ಟರ್ನೇಟಿಂಗ್ ಕರೆಂಟ್ ಕೊಟ್ಟರೆ ಆ್ಯಂಪ್ಲಿಫೈಯರ್ ಯಾವ ಥರ ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್ ಬಿಹೇವ್ ಆಗುತ್ತೆ ಅನ್ನೋದನ್ನು ನಾವು ಅನಾಲೈಸ್ ಮಾಡ್ತಾ ಹೋಗುವಂಥದ್ದು. ಅದರಲ್ಲಿ ಮೊದಲು ಬರುವಂಥದ್ದು ಡಿ ಸಿ ಸರ್ಕ್ಯೂಟ್ ಅನಾಲಿಸಿಸ್ ಅಥವಾ ಡಿ ಸಿ ಅನಾಲಿಸಿಸ್. ಅದರಲ್ಲಿ ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟನ್ನು ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ಅಂದರೆ ಡಿ ಸಿ ಅನಾಲಿಸಿಸ್ ಅಂದರೆ ಏನು ಅಂತಂದರೆ, ಇಲ್ಲಿ ನಾವು ಕನ್ಸಿಡರ್ ಮಾಡುವಂಥದ್ದು ಓನ್ಲಿ ಡಿ ಸಿ ಸೋರ್ಸ್ಗಳು. ಅಂದರೆ ಡಿ ಸಿ ಸೋರ್ಸನ್ನು ಕನ್ಸಿಡರ್ ಮಾಡ್ತೀವಿ ಮತ್ತು ಡಿ ಸಿ ವೋಲ್ಟೇಜು ಡಿ ಸಿ ಕರೆಂಟ್ ಏನಿರುತ್ತೆ ಅನ್ನೋದು ಸರ್ಕ್ಯೂಟಲ್ಲಿ ಅಂಡರ್ ನೋ ಸಿಗ್ನಲ್ ಕಂಡೀಷನ್. ಅಂದರೆ ಯಾವುದೇ ಎ ಸಿ ಅಪ್ಲೈ ಮಾಡದೇ ಇದ್ದಾಗ ಡಿ ಸಿ ಕರೆಂಟ್ ಏನಾಗಿರುತ್ತೆ, ಡಿ ಸಿ ವೋಲ್ಟೇಜ್ ಏನಾಗಿರುತ್ತೆ ಅನ್ನೋದನ್ನು ನಾವು ಸ್ಟಡಿ ಮಾಡ್ತಾ ಹೋಗುವಂಥದ್ದು. ಜೊತೆಗೆ ಇಲ್ಲಿ ಓನ್ಲಿ ಡಿ ಸಿ ಸೋರ್ಸನ್ನು ಮಾತ್ರ ಅಪ್ಲೈ ಮಾಡಿರ್ತೀವಿ, ಇಲ್ಲಿ ಯಾವುದೇ ಎ ಸಿ ಸಿಗ್ನಲ್ ಇರೋದಿಲ್ಲ. ಸೊ ಅದನ್ನು ನಾವು ಆ ಕಂಡೀಷನಲ್ಲಿ ಆಪರೇಟ್ ಆಗುವಂತಹ ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್ನ ನಾವೇನಂತ ಕರಿತೀವಿ ಅಂದರೆ ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ಅಂತ. ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ಫಸ್ಟ್ ಡಿ ಸಿ ಅನಾಲಿಸಿಸ್. ಅದರಲ್ಲಿ ಮೊದಲನೇದು ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್, ಡಿ ಸಿ ಅನಾಲಿಸಿಸ್. DC analysis, ಅದರಲ್ಲಿ ನಾವು ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್. ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ಬರೆಯೋದಕ್ಕಿಂತ ಮುಂಚೆ ಫಸ್ಟು ಆ್ಯಂಪ್ಲಿಫೈಯರ್, ಒಂದು ಬಿ ಜೆ ಟಿ ಆ್ಯಂಪ್ಲಿಫೈಯರ್ನ ಬರಿತೀನಿ. ಏನು ಅದು ಸಿ ಇ ಕಾನ್ಫಿಗರೇಷನಲ್ಲಿರೋಂತಹ ಸಿ ಇ ಆ್ಯಂಪ್ಲಿಫೈಯರ್ನ ಬರಿತೀನಿ, ಆಯಿತಾ. ಇದು ಮತ್ತೆ ನೋಡಿ, ನಾವು ಈ ಡಿಸ್ಕಷನ್ ಲಿಮಿಟ್ ಆಗಿರೋಂಥದ್ದು ಓನ್ಲಿ ಸಿ ಇ ಆ್ಯಂಪ್ಲಿಫೈಯರ್ಗಳಿಗೆ ಮಾತ್ರ, ಆಯಿತಾ. ಸಿ ಬಿ ಆ್ಯಂಪ್ಲಿಫೈಯರ್, ಸಿ ಸಿ ಆ್ಯಂಪ್ಲಿಫೈಯರ್ಗೆ ಬರಲ್ವಾ ಅಂತ ಬರುತ್ತೆ, ಖಂಡಿತ ಬರುತ್ತೆ, ಅಲ್ಲೂ ಮಾಡ್ಬೋದು. ಆದರೆ ಅಕಾರ್ಡಿಂಗ್ ಟು ಸಿಲಬಸ್ ನಾವು ಇದನ್ನು ನಮ್ಮ ಸ್ಟಡಿನ ಲಿಮಿಟ್ ಮಾಡಿಕೊಂಡಿರೋಂಥದ್ದು ಸಿ ಇ ಆ್ಯಂಪ್ಲಿಫೈಯರ್ಗೆ ಮಾತ್ರ. ಸೊ ಲೆಟ್ ಮೀ ಡ್ರಾ ದ ಸರ್ಕ್ಯೂಟ್ ಫಸ್ಟ್, ದೆನ್ ಐ ಎಲ್ ರೆಡ್ಯೂಸ್ ಇಟ್ ಟು ಡಿ ಸಿ ಈಕ್ವಲೆಂಟ್. ಫಸ್ಟು ಆ್ಯಂಪ್ಲಿಫೈಯರ್ ಸರ್ಕ್ಯೂಟ್ನ ಬರಿತೀನಿ, ಅದಾದಮೇಲೆ ಅದರ ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ಗೆ ನಾನು ಅದನ್ನು ರೆಡ್ಯೂಸ್ ಮಾಡ್ತಾ ಹೋಗ್ತೀನಿ, ಆಯ್ತಲ್ಲ. ಸೊ ಲೆಟ್ ಮೀ ಡ್ರಾ ದ ಸರ್ಕ್ಯೂಟ್ ಫಸ್ಟ್. ದಿಸ್ ಈಸ್ ಪ್ಲಸ್ ವಿ ಸಿ ಸಿ ಆ್ಯಂಡ್ ದಿಸ್ ಈಸ್ ಆರ್ ಸಿ ಆ್ಯಂಡ್ ದಿಸ್ ಈಸ್ ಕಲೆಕ್ಟರ್ ಟರ್ಮಿನಲ್ ಆ್ಯಂಡ್ this is base, this is emitter, R E this is E. This is R1, this is R2, this is C1, this is V in, this is V in, this is C2, this is CS. This is the circuit of CE amplifier. Now we need to reduce it to the DC equivalent circuit. In the DC equivalent circuit, we reduce it. How to reduce this into a DC equivalent circuit? There are two steps. ಇಲ್ಲಿ ಎರಡು ಸ್ಟೆಪ್ಗಳಿದೆ. ಇದನ್ನು ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟಿಗೆ ನಾವು ಕನ್ವರ್ಟ್ ಮಾಡಬೇಕು ಅಂದರೆ, ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ಬರಿಬೇಕಿದ್ರದ್ದು ಅಂತಂದರೆ ಎರಡು ಸ್ಟೆಪ್ಸನ್ನು ಫಾಲೋ ಮಾಡಬೇಕಾಗ್ತದೆ. ಒಂದು, ರೆಡ್ಯೂಸ್ ಆಲ್ ಎ ಸಿ ಸೋರ್ಸಸ್ ಟು ಝೀರೋ.
ಇಲ್ಲಿ ಏನು ಎ ಸಿ ಸೋರ್ಸ್ಗಳಿದೆ ಅದನ್ನು ಝೀರೋಗೆ ರೆಡ್ಯೂಸ್ ಮಾಡಿ. ಫಸ್ಟ್ ಸ್ಟೆಪ್ ಈಸ್ ರೆಡ್ಯೂಸ್ ಆಲ್ ಎ ಸಿ ಸೋರ್ಸಸ್ ಟು ಝೀರೋ. ಇರೋವಂಥ ಎ ಸಿ ಸೋರ್ಸಸ್ಗಳನ್ನ ಝೀರೋಗೆ ರೆಡ್ಯೂಸ್ ಮಾಡಿ, ಅಂದರೆ ಎ ಸಿ ಸೋರ್ಸ್ಗಳನ್ನ ನೀವು ರಿಮೂವ್ ಮಾಡಿ ಅಂತ ಅರ್ಥ. ನೆಕ್ಸ್ಟು, ಓಪನ್ ಆಲ್ ದ ಕೆಪಾಸಿಟರ್ಸ್ ಆಸ್ ದ ಬ್ಲಾಕ್ ಡಿ ಸಿ. ಕೆಪಾಸಿಟರ್ಗಳು ಏನು ಮಾಡ್ತದೆ, ಅವು ಡಿ ಸಿನ ಬ್ಲಾಕ್ ಮಾಡುತ್ತೆ, ಹಾಗಾಗಿ ಕೆಪಾಸಿಟರ್ಗಳನ್ನ ತೆಗೆದುಹಾಕಿ ಅಂತ. ಓಪನ್ ಆಲ್ ದ ಕೆಪಾಸಿಟರ್ಸ್ ಅಥವಾ ಓಪನಿಂಗ್ ಆಲ್ ದ ಕೆಪಾಸಿಟರ್ಸ್ ಆಸ್ ದೇ ರೆಡ್ಯೂಸ್ ಆಸ್ ದೇ ಬ್ಲಾಕ್ ಡಿ ಸಿ. ಆಯ್ತಲ್ಲ ಫಸ್ಟ್ ಒನ್. ಎರಡನೇದೇನು, ಓಪನ್ ಅಂತಂದರೆ ಕೆಪಾಸಿಟರ್ನ ತೆಗೆಯೋದಷ್ಟೇ, ರಿಮೂವ್ ಮಾಡೋದು, ಅಥವಾ ರೀಪ್ಲೇಸ್ ಕೆಪಾಸಿಟರ್ಸ್ ಬೈ ಓಪನ್ ಸರ್ಕ್ಯೂಟ್ ಅಂತಲೂ ನೀವು ಹೇಳಬಹುದು. ಓಪನ್ ಆಲ್ ಕೆಪಾಸಿಟರ್ಸ್ ಆಸ್ ದೆ ಬ್ಲಾಕ್ ಡಿ ಸಿ. ಡಿ ಸಿನ ಬ್ಲಾಕ್ ಮಾಡ್ತವೆ ಅನ್ನೋ ಕಾರಣಕ್ಕಾಗಿ ಕೆಪಾಸಿಟರ್ಸನ್ನು ನಾವು ತೆಗಿಬೇಕು. ಫಸ್ಟ್ ಒನ್, ರೆಡ್ಯೂಸಿಂಗ್ ಆಲ್ ಎ ಸಿ ಸೋರ್ಸಸ್ ಟು ಝೀರೋ ಅಂತ ಅಂದರೆ ಎ ಸಿ ಸೋರ್ಸ್ಗಳು ಝೀರೋ ಆಗಬೇಕು, ಅಂದರೆ ಅಲ್ಲಿಂದ ಯಾವುದೇ ಸಿಗ್ನಲ್ ಬರಬಾರ್ದು. ಸಿಗ್ನಲ್ ಬರಬಾರ್ದು ಅಂತಂದರೆ ಆ ಸರ್ಕ್ಯೂಟಲ್ಲಿ ಎ ಸಿ ಸೋರ್ಸ್ ಇದ್ದರೂ ಅಷ್ಟೇ, ಬಿಟ್ಟರು ಅಷ್ಟೇ. ಈ ಸರ್ಕ್ಯೂಟಲ್ಲಿರುವಂಥದ್ದು ಒಂದು ಎ ಸಿ ಸೋರ್ಸು, ಸೊ ಇದನ್ನು ಝೀರೋಗೆ ರೆಡ್ಯೂಸ್ ಮಾಡಿ ಅಂದರೆ ಇದರಿಂದ ಯಾವುದೇ ಸಿಗ್ನಲ್ ಬರಬಾರ್ದು ಅಂತ. ಸೊ ಇದು ಸಿಗ್ನಲ್ ಬರಬಾರ್ದು ಅಂದರೆ ಇದನ್ನು ಸರ್ಕ್ಯೂಟಿಂದ ತೆಗೆದ್ರೂ ನಡೆಯುತ್ತೆ, ಹಾಗಾಗಿ ಫಸ್ಟ್ ಇದನ್ನು ತೆಗಿತೀನಿ. ಇದಾದಮೇಲೆ ನೆಕ್ಸ್ಟ್ ಹೇಳ್ತಾರೆ, ಓಪನ್ ಆಲ್ ಕೆಪಾಸಿಟರ್ಸ್ ಆ್ಯಸ್ ದ ಬ್ಲಾಕ್ ಡಿ ಸಿ ಅಂತ, ಅಥವಾ ರೀಪ್ಲೇಸ್ ಆಲ್ ಕೆಪಾಸಿಟರ್ಸ್ ಬೈ ಓಪನ್ ಸರ್ಕ್ಯೂಟ್ಸ್, ಅಂದರೆ ಕೆಪಾಸಿಟರ್ಗಳನ್ನ ತೆಗೆದು ಹಾಕಿ ಅಂತ. ಸೊ ಕೆಪಾಸಿಟರ್ಗಳು ಹಿಯರ್ ಇನ್ ದಿಸ್ ಸರ್ಕ್ಯೂಟ್ ವಿ ಹ್ಯಾವ್ ತ್ರೀ ಕೆಪಾಸಿಟರ್ಸ್, ಐ ನೀಡ್ ಟು ರಿಮೂವ್ ಆಲ್ ತ್ರೀ ಕೆಪಾಸಿಟರ್ಸ್, ಐ ರಿಮೂವ್ ದೀಸ್ ಕೆಪಾಸಿಟರ್ಸ್. ಸೊ ನನಗೆ ಹಿಯರ್ ಐ ಗಾಟ್ ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ಆಫ್ ಸಿಇ ಆ್ಯಂಪ್ಲಿಫೈಯರ್. ಸಿಇ ಆ್ಯಂಪ್ಲಿಫೈಯರ್ನ ಡಿ ಸಿ ಈಕ್ವಲೆಂಟ್ ಸರ್ಕ್ಯೂಟ್ ನನಗೆ ಸಿಕ್ತು. ಸೊ ಈಗ ಇದರಲ್ಲಿ ಏನೇನು ಡಿ ಸಿ ವೋಲ್ಟೇಜ್ಗಳಿದೆ, ಮತ್ತು ಏನೇನು ಡಿ ಸಿ ವೋಲ್ಟೇಜ್ ಇದೆ, ಯಾವ್ಯಾವ ಡಿ ಸಿ ಕರೆಂಟ್ಗಳಿದೆ ಅನ್ನೋದನ್ನು ನಾವಿಲ್ಲಿ ಒನ್ ಬೈ ಒನ್ ಸ್ಟಡಿ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಒನ್, ಇಲ್ಲಿ ನೋಡಿ, ಇಲ್ಲಿ ಬರೋವಂಥ ಮೊದಲನೇದು ವಿ ಸಿ ಸಿ ಇದೆ, ಆಯಿತಾ. ವಿ ಸಿ ಸಿಗೊಂದು ಈಕ್ವೇಷನ್ನ ಬರೆಯೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಈ ಟ್ರಾನ್ಸಿಸ್ಟರ್ ಆ್ಯಂಪ್ಲಿಫೈಯರ್ ಆಗಿ ಕನ್ವರ್ಟ್ ಆಗಲಿಕ್ಕೋಸ್ಕರ, ಈ ಟ್ರಾನ್ಸಿಸ್ಟರ್ ಆ್ಯಂಪ್ಲಿಫೈಯರ್ ಕನ್ವರ್ಟ್ ಆಗಬೇಕು, ಇದು ಬಯಾಸಿಂಗ್ ಪ್ರಾಪರ್ ವೇನಲ್ಲಿ ಇದು ಬಯಾಸ್ ಆಗಬೇಕು, ಅಂದರೆ ಆ್ಯಕ್ಟಿವ್ ಮೋಡಲ್ಲಿ ಇರಬೇಕು. ಸೊ ಆ್ಯಕ್ಟಿವ್ ಮೋಡಲ್ ಮಾಡಲಿಕ್ಕೆ ನಾವೇನು ಮಾಡಿದ್ದೀವಿ, ವಿ ಹ್ಯಾವ್ ಮೇಡ್ ಯೂಸ್ ಆಫ್ ದಿಸ್ ವೋಲ್ಟೇಜ್ ಡಿವೈಡರ್ ನೆಟ್ವರ್ಕ್. ವೋಲ್ಟೇಜ್ ಡಿವೈಡರ್ ನೆಟ್ವರ್ಕನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಈ ವೋಲ್ಟೇಜ್ ಡಿವೈಡರ್ ನೆಟ್ವರ್ಕಲ್ಲಿ ಎರಡು ಕಡೆ ವೋಲ್ಟೇಜ್ ಡ್ರಾಪ್ ಕ್ರಿಯೇಟ್ ಆಗಿದೆ. ಒಂದು ವೋಲ್ಟೇಜ್ ಅಕ್ರಾಸ್ ಆರ್ ಒನ್, ಇದನ್ನು ವಿ ಒನ್ ಅಂತ ಕರ್ಕೊಳ್ಳೋಣ. ಇನ್ನೊಂದು ವೋಲ್ಟೇಜ್ ಅಕ್ರಾಸ್ ಆರ್ ಟು, ಇದನ್ನು ನಾವು ವಿ ಟು ಅಂತ ಕರ್ಕೊಳ್ಳೋಣ. ಸಿ, ಇಲ್ಲಿ ವಿ ಟು ಈಸ್ ರೆಸ್ಪಾನ್ಸಿಬಲ್ ಫಾರ್ ದ ಫಾರ್ವರ್ಡ್ ಬಯಾಸಿಂಗ್ ಆಫ್ ಎಮಿಟರ್ ಬೇಸ್ಡ್ ಜಂಕ್ಷನ್. ಎಮಿಟರ್ ಬೇಸ್ಡ್ ಜಂಕ್ಷನ್ ಫಾರ್ವರ್ಡ್ ಬಯಾಸ್ ಆಗಲಿಕ್ಕೆ ವಿ ಟು ತುಂಬ ಇಂಪಾರ್ಟೆಂಟ್ ಕಾರಣ ಇಲ್ಲಿ. ಸೊ ಹಾಗಾಗಿ ನಮಗೆ ವಿ ಟು ವ್ಯಾಲ್ಯೂ ಗೊತ್ತಿರಬೇಕು. ಸೊ ಹೌ ಟು ಫೈಂಡ್ ಔಟ್ ದ ವ್ಯಾಲ್ಯೂ ಆಫ್ ವಿ ಟು? ವ್ಯಾಲ್ಯೂ ಆಫ್ ವಿ ಟು ಕ್ಯಾನ್ ಬಿ ಫೈಂಡ್ ಔಟ್ ಬೈ ಯೂಸಿಂಗ್ ವೋಲ್ಟೇಜ್ ಡಿವೈಡರ್ ರೂಲ್. ವೋಲ್ಟೇಜ್ ಡಿವೈಡರ್ ರೂಲ್ ಅಪ್ಲೈ ಮಾಡಿಕೊಂಡು ನಾವು ವಿ ಟೂನ ಫೈಂಡ್ ಔಟ್ ಮಾಡ್ಬೋದು. ಏನಾಗಿರುತ್ತದು ವಿ ಟು? ವಿ ಟು ಈಸ್ ಈಕ್ವಲ್ ಟು ವಿ ಸಿ ಸಿ, ಅಂದರೆ ಮೇನ್ ಅಪ್ಲೈ ಮಾಡಿರೋಂಥ ವೋಲ್ಟೇಜ್ ಸೀರೀಸ್ ನೆಟ್ವರ್ಕಿಗೆ, ವಿ ಸಿ ಸಿ ಇಂಟು ಆರ್ ಟು ಡಿವೈಡೆಡ್ ಬೈ ಆರ್ ಒನ್ ಪ್ಲಸ್ ಆರ್ ಟು ಆಗಿರುತ್ತೆ. ಸೊ ಇದು ವಿ ಟು ವ್ಯಾಲ್ಯೂ. ಸೊ ವಿ ಟುಗೆ ನಮಗೆ ವ್ಯಾಲ್ಯೂ ಸಿಗುತ್ತೆ. ಸೊ ಇದಾದಮೇಲೆ ಇನ್ನು ಇದನ್ನು ನಾವು ಇನ್ಪುಟ್ ನೆಟ್ವರ್ಕ್ ಅಂತ ಕರ್ಕೊಳ್ತೀವಿ, ಅಥವಾ ಇದನ್ನು ನಾವು ಬೇಸ್ ಎಮಿಟರ್ ನೆಟ್ವರ್ಕ್ ಅಂತ ಕರಿತೀವಿ. ಸೊ ಈ ಬೇಸ್ ಎಮಿಟರ್ ನೆಟ್ವರ್ಕಿಗೆ ನಾವು ಕೆ ವಿ ಎಲ್ನ ಅಪ್ಲೈ ಮಾಡಿದ್ರೆ ನನಗೆ ಏನಾಗುತ್ತೆ, ಕೆ ವಿ ಎಲ್ನ ಅಪ್ಲೈ ಮಾಡ್ತೀವಿ. ಯಾಕೆ ಕೆ ವಿ ಎಲ್ ಅಪ್ಲೈ ಮಾಡ್ತೀವಿ ಅಂತಂದರೆ, ಇಲ್ಲಿ ಎಮಿಟರ್ ಕರೆಂಟ್ ನಾನು ಫೈಂಡ್ ಔಟ್ ಮಾಡಬೇಕು. ಸೊ ಎಮಿಟರ್ ಕರೆಂಟ್ನ ಫೈಂಡ್ ಔಟ್ ಮಾಡಲಿಕ್ಕೆ ಇದು ಈಸಿಯೆಸ್ಟ್ ವೇ. ಸೊ ಹಾಗಾಗಿ ನಾನು ಇದಕ್ಕೇನು ಮಾಡ್ತೀನಿ ಅಂತಂದರೆ, ಐ ಅಪ್ಲೈ ಕೆ ವಿ ಎಲ್ ಟು ದಿಸ್ ಬೇಸ್ ಎಮಿಟರ್ ನೆಟ್ವರ್ಕ್ ಅಥವಾ ಇನ್ಪುಟ್ ನೆಟ್ವರ್ಕ್, ಅದಕ್ಕೆ ಅಪ್ಲೈ ಮಾಡ್ತೀನಿ. ಸೊ ಹಾಗೇನಾಗಿರುತ್ತೆ ಅಂತಂದರೆ, ಇಲ್ಲಿ ನೋಡ್ಕೊಳ್ಳಿ, ಇದು ಪಾಸಿಟಿವ್, ಇದು ನೆಗೆಟಿವ್, ಇಲ್ಲಿ ವಿ ಬಿ ಇ ಬರುತ್ತೆ ನನಗೆ. ಸೊ ಇದು ವಿ ಬಿ ಇ, ಸೊ ವಿ ಬಿ ಇ ಇದು ಪಾಸಿಟಿವ್, ಇದು ನೆಗೆಟಿವ್. ಸೊ ನಾನು ಇದಕ್ಕೆ ಕೆ ವಿ ಎಲ್ ಅಪ್ಲೈ ಮಾಡಿದ್ರೆ ಇಲ್ಲಿ ಏನಾಗುತ್ತೆ ಅಂದರೆ, ವಿ ಟು ಮೈನಸ್ ವಿ ಬಿ ಇ ಈಸ್ ಈಕ್ವಲ್ ಟು ಐ ಇ ಆರ್ ಇ ಅಂತ ಬಂದ್ಬಿಡತ್ತೆ. ಸೊ ನಾನು ಈ ಈಕ್ವೇಷನ್ ಬರೆದಿದ್ದು ಏನಕ್ಕಾಗಿ ಅಂದರೆ, ಟು ಫೈಂಡ್ ಔಟ್ ದ ವ್ಯಾಲ್ಯೂ ಆಫ್ ಐ ಇ. ಐ ಇ ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕಿತ್ತು. ಸೊ ಹಾಗಾಗಿ ಸೊ ಈ ಈಕ್ವೇಷನ್ನ ನಾನು ಐ ಇಗೆ ಈಕ್ವೇಟ್ ಮಾಡ್ಕೊಳ್ತೀನಿ, ವಿಚ್ ಇಂಪ್ಲೈಸ್ ಐ ಇ ಈಸ್ ಈಕ್ವಲ್ ಟು ವಿ ಟು ಮೈನಸ್ ವಿ ಬಿ ಇ ಡಿವೈಡೆಡ್ ಬೈ
R E. So I got the expression for ammeter current. Ammeter current ಗೆ ನನಗೆ expression ಅಲ್ಲಿ ಸಿಕ್ತು. ಅಂದ್ರೆ ಫಸ್ಟ್ ವಿ ಟು ನ ಫೈಂಡ್ ಔಟ್ ಮಾಡ್ಕೊಳ್ತೀವಿ. ವಿ ಸಿ ಸಿ ನಾವೇ ಅಪ್ಲೈ ಮಾಡಿರ್ತೀವಿ, ಹಾಗಾಗಿ ನಮಗೆ ವಿ ಸಿ ಸಿ ವ್ಯಾಲ್ಯೂ ಗೊತ್ತಿರುತ್ತೆ. ಆರ್ ಒನ್ ಆರ್ ಟು ವ್ಯಾಲ್ಯೂ ಯೂಸ್ ನಾವೇ ಯೂಸ್ ಮಾಡಿರ್ತೀವಿ, ಆರ್ ಒನ್ ಆರ್ ಟುಗಳನ್ನ ನಾವೇ ಇಲ್ಲಿ ಫಿಕ್ಸ್ ಮಾಡಿರ್ತೀವಿ, ಹಾಗಾಗಿ ನಮಗೆ ಅದು ಗೊತ್ತಿರುತ್ತೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ವಿ ಟು ಫೈಂಡ್ ಔಟ್ ಮಾಡ್ತೀವಿ. ಇನ್ನು ಯೂಸ್ ಮಾಡಿರುವಂಥ ಟ್ರಾನ್ಸಿಸ್ಟರು ಅದು ಜರ್ಮೇನಿಯಮ್ಮು ಸಿಲಿಕಾನ್ ಅನ್ನೋದು ಗೊತ್ತಿರುತ್ತೆ, ಅದರ ಬೇಸ್ ಮೇಲೆ ವಿ ಬಿ ಇ ವ್ಯಾಲ್ಯೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಈ ವಿ ಟು ವಿ ಬಿ ಇ ವ್ಯಾಲ್ಯೂನ ಫೈಂಡ್ ಔಟ್ ಮಾಡಿಕೊಂಡು ಈವನ್ ಆರ್ ಇ ವ್ಯಾಲ್ಯೂ ಕೂಡ ನಮಗೆ ಗೊತ್ತಿರುತ್ತೆ, ಯಾಕೆಂದರೆ ನಾವೇ ಅದನ್ನು ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ಯೂಸ್ ಮಾಡಿರ್ತೀವಿ. ಹಾಗಾಗಿ ಈ ವ್ಯಾಲ್ಯೂಸನ್ನು ಬಳಸ್ಕೊಂಡು ವಿ ಕ್ಯಾನ್ ಕ್ಯಾಲ್ಕುಲೇಟ್ ಎಮಿಟರ್ ಕರೆಂಟ್, ದಟ್ ಈಸ್ ಐ ಇ. ಅದು ಕೂಡ ಡಿ ಸಿ ಕರೆಂಟ್ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವೇನು ಫೈಂಡ್ ಔಟ್ ಮಾಡಬೇಕು ಅಂತಂದರೆ ವಿ ಸಿ ಏನು ವಿ ಸಿ ಇದು ವಿ ಸಿ ಇ ಅಂದರೆ ಈ ವೋಲ್ಟೇಜ್ ಇದು ಬೇಕಾಗಿದೆ ನಮಗೆ. ಸೊ ಇದನ್ನು ವಿ ನೀಡ್ ಟು ಫೈಂಡ್ ಔಟ್ ವಿ ಸಿ ಇ, ಯಾಕೆ ಅಂದರೆ ಇದೇ ಔಟ್ಪುಟ್ ವೋಲ್ಟೇಜ್ ಆಗಿರುತ್ತೆ. ಹಾಗಾಗಿ ವಿ ನೀಡ್ ಟು ಫೈಂಡ್ ವಿ ಸಿ ಇ ಫಸ್ಟ್. ವಿ ಸಿ ಇ ಹೇಗೆ ಫೈಂಡ್ ಔಟ್ ಮಾಡೋದು ಅಂತಂದರೆ ಈ ನೆಟ್ವರ್ಕ್ ಏನಿದೆ, ಇಲ್ಲಿಂದ ಏನು ನೆಟ್ವರ್ಕ್ ಇದೆ ಇದನ್ನು ಔಟ್ಪುಟ್ ನೆಟ್ವರ್ಕ್ ಅಂತ ಕರೀತಾರೆ. ಈ ಔಟ್ಪುಟ್ ನೆಟ್ವರ್ಕಿಗೆ ನಾವು ಲೆಟ್ ಅಸ್ ಅಪ್ಲೈ ಕೆ ವಿ ಎಲ್, ಕೆ ವಿ ಎಲ್ ಅಪ್ಲೈ ಮಾಡಿದ್ರೆ ಆಯಿತು. ಸೊ ಕೆ ವಿ ಎಲ್ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ವಿ ಸಿ ಸಿ ವಿ ಸಿ ಸಿ ಮೈನಸ್ ವಿ ಸಿ ಇ. ನೋಡಿ ಇದು ಪಾಸಿಟಿವ್ ಇದು ನೆಗೆಟಿವ್ ಹೌದಲ್ವಾ, ಸೊ ಹಾಗಾಗಿ ಮೈನಸ್ ವಿ ಸಿ ಇ ಅಂತ. ಕರೆಂಟ್ ಕಲೆಕ್ಟರ್ ಕರೆಂಟ್ ಆಪೋಸಿಟ್ ಡೈರೆಕ್ಷನ್ಗೆ ಇರೋದ್ರಿಂದ ಈ ಥರ ತೊಗೊಂಡಿದ್ದೀನಿ. ಈಸ್ ಈಕ್ವಲ್ ಟು ಇನ್ನು ಐ ಆರ್ ಪ್ರಾಡಕ್ಟ್ಗಳನ್ನ ತೊಗೊಳ್ಳೋದಾದರೆ ಐ ಸಿ ಇಂಟು ಆರ್ ಸಿ ಪ್ಲಸ್ ಐ ಇ ಇಂಟು ಆರ್ ಇ ಈ ಥರ ಬಂತು. ಸೊ ಇದನ್ನು ನಾವು ವಿ ಸಿ ಇಗೆ ಈಕ್ವೇಟ್ ಮಾಡಿದ್ರೆ ಏನಾಗುತ್ತೆ, ವಿ ಸಿ ಇ ಈಸ್ ಈಕ್ವಲ್ ಟು ವಿ ಸಿ ಸಿ ಮೈನಸ್ ವಿ ಸಿ ಸಿ ಮೈನಸ್ ಮೈನಸ್ ಆಫ್ ಐ ಸಿ ಆರ್ ಸಿ ಪ್ಲಸ್ ಐ ಇ ಆರ್ ಇ ಅಂತ ಆಗುತ್ತೆ. ಸೊ ಈ ಥರ ನಮಗೆ ವಿ ಸಿ ಇಗೂ ಈಕ್ವೇಷನ್ ಬಂತು, ಗೊತ್ತಾಯ್ತಲ್ಲ. ಸೊ ಬೈ ಯೂಸಿಂಗ್ ದೀಸ್ ಈಕ್ವೇಷನ್ಸ್ ಬೈ ಯೂಸಿಂಗ್ ದೀಸ್ ಈಕ್ವೇಷನ್ಸ್ ವಿ ಕ್ಯಾನ್ ಅನಲೈಸ್ ವಿ ಕ್ಯಾನ್ ಅನಲೈಸ್ ಎಮಿಟರ್ ಕರೆಂಟ್ ಆ್ಯಂಡ್ ಕಲೆಕ್ಟರ್ ಟು ಎಮಿಟರ್ ವೋಲ್ಟೇಜ್, ಕಲೆಕ್ಟರ್ ಟು ಎಮಿಟರ್ ವೋಲ್ಟೇಜ್ನ ನಾವಿಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಜೊತೆಗೆ ಕಲೆಕ್ಟರ್ ಕರೆಂಟ್ನ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಅಂದರೆ ಐ ಸಿ ಈಸ್ ಈಕ್ವಲ್ ಟು ಬೀಟಾ ಐ ಬಿ, ಐ ಸಿ ಈಸ್ ಈಕ್ವಲ್ ಟು ಬೀಟಾ ಐ ಬಿ, ಅದರಿಂದ ನಾವು ಕಲೆಕ್ಟರ್ ಕರೆಂಟ್ನ ಫೈಂಡ್ ಔಟ್ ಮಾಡ್ಕೋಬಹುದು. ಸೊ ದಿಸ್ ಈಸ್ ಅಬೌಟ್ ದ ಡಿ ಸಿ ಅನಾಲಿಸಿಸ್. ನೆಕ್ಸ್ಟ್ ಒನ್ ಈಸ್ ಎ ಸಿ ಅನಾಲಿಸಿಸ್ ಆ್ಯಂಡ್ ನೆಕ್ಸ್ಟ್ ವಿ ನೀಡ್ ಟು ರೆಡ್ಯೂಸ್ ದ ಸರ್ಕ್ಯೂಟ್ ಟು ಎ ಸಿ ಈಕ್ವಲೆಂಟ್ ಸರ್ಕ್ಯೂಟ್. ಸೊ ಲೆಟ್ ಅಸ್ ಡಿಸ್ಕಸ್ ದಟ್ ಕಾನ್ಸೆಪ್ಟ್ ಇನ್ ನೆಕ್ಸ್ಟ್ ಸೆಷನ್. ನೆಕ್ಸ್ಟ್ ಸೆಷನಲ್ಲಿ ಅದನ್ನು ನಾವು ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು.